राज्य सरकारी नौकरर मत्तोंदु बेडिकेयन्न मुंदिट्टिद्दारे वेतन आयोग के संबंध प्रतिभटनेयन्न सरकार भरवसेयन्न 70% अष्टु वेतनवन्न हेच्चळ माडलागित्तु राज्य सरकारी नौकरर मत्तोंदु डिमांड अन्न मुंदिट्टिद्दारे प्रति शनिवार रजे नीडबेकु अंत मनवियन्न माडिकोळ्ळलागिदे प्रति शनिवार राज्य सरकारी नौकररिगे हागाद्रे रजे सिगुत्ता राज्य सरकारी नौकररिंद मत्तोंदु डिमांड ईग सरकारद मुंदे इट्टिद्दारे प्रति शनिवार रजे नीडुवंते एळेन वेतन आयोग समितिगे ಮನವಿಯನ್ನ ಮಾಡಿಕೊಳ್ಳಲಾಗಿದೆ ಸಮಿತಿಗೆ ಪತ್ರವನ್ನ ರಾಜ್ಯ ಸರ್ಕಾರಿ ನೌಕರರ ಸಂಘ ಈಗ ಬರೆದಿದೆ ಶನಿವಾರ ರಜೆ ನೀಡಿ ಪ್ರತಿದಿನ ಹೆಚ್ಚುವರಿ ಕೆಲಸ ಮಾಡುವುದಕ್ಕೆ ನಾವು ರೆಡಿ ಇದ್ದೀವಿ ಪ್ರತಿದಿನ ಅರ್ಧ ಗಂಟೆ ಮುಂಚಿತ ಹಾಗೂ ಅರ್ಧ ಗಂಟೆ ತಡವಾಗಿ ಕೆಲಸ ಮಾಡುವುದಕ್ಕೆ ಒಪ್ಪಿಗೆ ಇದೆ ಅಂತ ಹೇಳಿದ್ದಾರೆ ಬೆಳಗ್ಗೆ 9:30 ರಿಂದ ಸಂಜೆ 6 ರ ತನಕ ಕೆಲಸ ಮಾಡುವುದಕ್ಕೆ ಸಮಯ ನಿಗದಿಪಡಿಸುವುದಕ್ಕೆ ಈಗ ರಾಜ್ಯ ಸರ್ಕಾರಿ ನೌಕರರು ತಮ್ಮ ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ ಇನ್ನು ಶನಿವಾರ ಇವರು ಯಾಕೆ ರಜೆಯನ್ನ ಕೇಳ್ತಾ ಇದ್ದಾರೆ ಅನ್ನೋದನ್ನ ಕೂಡ ಇಲ್ಲಿ ಗಮನಿಸಬೇಕು ಅದರಿಂದ ಸಾಕಷ್ಟು ಪ್ರಯೋಜನ ಕೂಡ ಇದೆ ಐಟಿ ಕಂಪನಿಗಳ ರೀತಿ ಶನಿವಾರ ಭಾನುವಾರ ರಜೆ ನಮಗೂ ಕೂಡ ಘೋಷಣೆ ಮಾಡಬೇಕು ನಗರ ಸಂಚಾರದಲ್ಲಿ ಟ್ರಾಫಿಕ್ ಸಮಸ್ಯೆಗೆ ಕಡಿವಾಣ ಬೀಳಲಿದೆ ಪ್ರವಾಸೋದ್ಯಮ ಅಭಿವೃದ್ಧಿಗೂ ಕೂಡ ಪೂರಕ ಆಗುತ್ತೆ ಹೆಚ್ಚಿನ ಕಾರ್ಯದ ಒತ್ತಡ ಹಾಗೆ ಮಾನಸಿಕ ಖಿನ್ನತೆಯಿಂದ ಪಾರಾಗುವುದಕ್ಕೆ ಇದು ಸಹಾಯ ಮಾಡುತ್ತೆ 5 ದಿನ ಕ್ರಿಯಾಶೀಲರಾಗಿ ಕರ್ತವ್ಯ ನಿರ್ವಹಿಸುವುದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂತ ವಿಚಾರವನ್ನ ಕೂಡ ಮುಂದಿಟ್ಟಿದ್ದಾರೆ ಹಾಗಾಗಿ ಇವರಿಗೆ ಈ ಬೇಡಿಕೆಗೆ ಸರ್ಕಾರ ಸ್ಪಂದಿಸುತ್ತಾ ಅನ್ನೋದನ್ನ ಸದ್ಯ ಕಾದು ನೋಡಬೇಕು ನಮ್ಮ ನೌಕರರು ಶನಿವಾರ ಫಸ್ಟ್ ಸ್ಯಾಟರ್ಡೇ ಅಂಡ್ ಫೋರ್ತ್ ಸ್ಯಾಟರ್ಡೇ ಸೆಕೆಂಡ್ ಥರ್ಡ್ ಸ್ಯಾಟರ್ಡೇ ಡ್ಯೂಟಿ ಮಾಡಿದ್ದಾರೆ ಈ ಒಂದು ಕೆಲಸ ಮಾಡಿ ಸರ್ಕಾರ 10 ಗಂಟೆ ಡ್ಯೂಟಿ ಇರೋದು 9:30 ಮಾಡಿ 5:30 ಇರೋದು 6 ಗಂಟೆ ಮಾಡಿ ಡೈಲಿ 1 ಅವರ್ ಹೆಚ್ಚಿಗೆ ಆದ್ರೆ ಆಟೋಮ್ಯಾಟಿಕ್ 6 ಅವರ್ ಡ್ಯೂಟಿ ಆಗುತ್ತೆ ಸೊ ನಿಮಗೆ ಆಟೋಮ್ಯಾಟಿಕಲಿ ಒಂದೇ ಮ್ಯಾನೇಜ್ ಆಯ್ತು ಅನೇಕ ಟ್ರಾಫಿಕ್ ಪೊಲ್ಯೂಷನ್ ಗವರ್ನಮೆಂಟ್ ವೆಹಿಕಲ್ ಎಲೆಕ್ಟ್ರಿಸಿಟಿ ಕರೆಂಟ್ ಬಿಲ್ ಮೇಂಟೆನೆನ್ಸ್ ಎಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ ಸರ್ಕಾರಕ್ಕೆ ಒಂದು ವರ್ಷಕ್ಕೆ 1000 ಕೋಟಿ ಉಳಿಯುತ್ತೆ ಅಂದ್ರೆ 100 ಕೋಟಿ ಉಳಿಯುತ್ತೆ ಆಟೋಮ್ಯಾಟಿಕಲಿ ಎಗ್ಸಾಂಪಲ್ 100 ಕೋಟಿ ಎಗ್ಸಾಂಪಲ್ ಆತರ 25000 ಕೋಟಿ ಹೋಗುತ್ತೆ ಅಂದ್ರೆ ಕನಿಷ್ಠ ಒಂದು 10000 ಕೋಟಿ ಹಣ ಉಳಿತಾಯ ಆಗ್ತದೆ ಟ್ರಾಫಿಕ್ ಪೊಲ್ಯೂಷನ್ ಆಫೀಸ್ ಎಕ್ಸ್‌ಪೆಂಡಿಚರ್ ನಾವು ಅರ್ಧ ಗಂಟೆ ಹೆಚ್ಚಿಗೆ ಮಾಡ್ಬಿಡ್ತೀವಲ್ಲ ಅಷ್ಟೇ ತಾನೇ ಮ್ಯಾನ್ ಪವರ್ ಅನ್ನೋದು ಅಷ್ಟೇ ಹಾಗಾಗಿ ಇದರಿಂದ ಏನಾಗುತ್ತೆ ಟೂರಿಸಂ ಮತ್ತೆ ಎಂಪ್ಲಾಯ್ಸ್ ಏನಾಗಿದೆ 39% ಖಾಲಿ ಇರೋದ್ರಿಂದ ಒಂದು ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಆಗಿ ಇನ್ನಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಇದು ಸೆಂಟ್ರಲ್ ಗವರ್ನಮೆಂಟ್ ಅಲ್ಲಿ ಸಕ್ಸೆಸ್ ಆಗಿದೆ ಒಂದು 5-6 ರಾಜ್ಯಗಳಲ್ಲಿ ಇಂಪ್ಲಿಮೆಂಟ್ ಆಗಿದೆ ಆಪರೇಟ್ ಫಾರಿನ್ ಕಂಟ್ರೀಸ್ ಅಲ್ಲೂ ಕೂಡ ಇದಾಗ್ಲೇ ಇಂಪ್ಲಿಮೆಂಟ್ ಆಗಿದೆ ಅದೇ ಮಾದರಿಯಲ್ಲಿ ನಮ್ಮಲ್ಲೂ ಕೂಡ ಮಾಡಿ ಅನ್ನುವಂಥದ್ದು ಹೇಳ್ತೀವಿ ಆದರೆ ಕೆಲವರೆಲ್ಲ ಇದು ಸರ್ಕಾರಿ ನೌಕರರು ಇನ್ನಷ್ಟು ರಜೆ ಹೆಚ್ಚಿಗೆ ರಜೆ ಅಲ್ಲ ನಾವು ಡ್ಯೂಟಿನೂ ಕೂಡ ಕಾಂಪನ್ಸೇಟ್ ಮಾಡ್ತೀವಿ ಹತ್ತಿರದ 9:30 5:30 6 ಗಂಟೆ ಆಟೋಮ್ಯಾಟಿಕಲಿ ಆ ಒಂದಿನದ ಮ್ಯಾನೇಜ್ ಆಯ್ತಲ್ಲ ಇಷ್ಟೇ ನಾವು ಕೇಳಿರುವಂಥದ್ದು ಅದು ಇನ್ನೂ ಅರ್ಧ ಗಂಟೆ ಹೆಚ್ಚಿಗೆ ಮಾಡ್ತಾರೆ 6:30 ನಾವು ರೆಡಿ ಇದೀವಿ ಮಾಡೋಕ್ಕೆ ಅದನ್ನು ಮಾಡಿದ್ರೆ ಈಗ ನೋಡಿ ಯಾರೋ ಒಬ್ಬ ಅಧಿಕಾರಿ ಇರ್ತಾರೆ ಆಫೀಸಿಗೆ ಬರಬೇಕು 40 ಕಿಲೋಮೀಟರ್ ಟ್ರಾವೆಲ್ ಆಟೋಮ್ಯಾಟಿಕ್ ಸೇವ್ ಆಯ್ತಾ ಅವತ್ತು ಡೀಸೆಲ್ ವೆಹಿಕಲ್ ಡ್ರೈವರ್ ಎಲೆಕ್ಟ್ರಿಸಿಟಿ ಬಿಲ್ ವಾಟರ್ ಬಿಲ್ ಸರ್ವಿಸ್ ಮೀಟಿಂಗ್ ಎಲ್ಲದೂ ಸೇವ್ ಆಯ್ತು ಈ ತರದ ವಿಚಾರದಲ್ಲಿ ನಿಮಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣಮೂರ್ತಿ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ಕೃಷ್ಣಮೂರ್ತಿ ಇಲ್ಲಿ ಸಡಕ್ಷರಿಗೆ ಅವರು ಕೆಲವೊಂದಷ್ಟು ಪಟ್ಟಿಯನ್ನ ಮಾಡಿದ್ದಾರೆ ನಮಗೆ ಸ್ಯಾಟರ್ಡೇ ರಜೆ ಕೊಡೋದ್ರಿಂದ ಸಾಕಷ್ಟು ಅನುಕೂಲ ಇದೆ ಅಂತ ಮನವಿಯನ್ನ ಕೂಡ ಸಲ್ಲಿಸಿದ್ದಾರೆ ಇವರ ಮನವಿಗೆ ಸರ್ಕಾರ ಯಾವ ರೀತಿ ಸ್ಪಂದನೆಯನ್ನ ಕೊಡಬಹುದು ಇದಷ್ಟೇ ಈಗಾಗಲೇ ಸರ್ಕಾರ ಪ್ರತಿ ಅಂದ್ರೆ ಸೆಕೆಂಡ್ ಸ್ಯಾಟರ್ಡೆ ಫೋರ್ತ್ ಸ್ಯಾಟರ್ಡೆ ಅವರಿಗೆ ಸರ್ಕಾರಿ ನೌಕರಿಗೆ ರಜೆಯನ್ನ ಘೋಷಣೆ ಮಾಡುವಂತ ಪ್ರಯತ್ನವನ್ನ ರಾಜ್ಯ ಸರ್ಕಾರ ಮಾಡಿದೆ ಆದ್ರೆ ಈಗ ಪ್ರತಿ ಶನಿವಾರ ರಜೆಯನ್ನ ಕೊಡಬೇಕು ಅನ್ನೋ ಒತ್ತಾಯವನ್ನ ಬೇಡಿಕೆಯನ್ನ ರಾಜ್ಯ ಸರ್ಕಾರಿ ನೌಕರರ ಸಂಘ ಸರ್ಕಾರ ತಗೊಂಡೆ ಬೇಡಿಕೆಯನ್ನ ಕೂಡ ಇಟ್ಟಿದ್ದಾರೆ ಯಾಕಂದ್ರೆ ಕೇಂದ್ರ ಸರ್ಕಾರಿ ಸರ್ಕಾರಿ ನೌಕರಿಗೆ ಈಗಾಗಲೇ ಪ್ರತಿ ಶನಿವಾರ ಕೂಡ ರಜೆ ಘೋಷಣೆ ಮಾಡುವಂತ ಪ್ರಯತ್ನವನ್ನ ಕೇಂದ್ರ ಸರ್ಕಾರ ಮಾಡಿದೆ ಅದೇ ಮಟ್ಟದಲ್ಲಿ ಬೇರೆ ಬೇರೆ ರಾಜ್ಯಗಳು ಈಗಾಗಲೇ ಪ್ರತಿ ಶನಿವಾರ ರಜೆಯನ್ನ ಘೋಷಣೆ ಮಾಡುವಂತ ಪ್ರಯತ್ನವನ್ನ ಆಯಾ ರಾಜ್ಯ ಸರ್ಕಾರಗಳು ಕೂಡ ಮಾಡ್ತಾ ಇದೆ ಆದ್ರೆ ನಮ್ಮ ರಾಜ್ಯ ಸರ್ಕಾರ ಕೂಡ ಕರ್ನಾಟಕದಲ್ಲಿ ಇದೇ ಮಾದರಿಯಲ್ಲಿ ಪ್ರತಿ ಶನಿವಾರ ರಜೆಯನ್ನ ಘೋಷಣೆ ಮಾಡಿ ಅದೇ ಅದಕ್ಕೆ ಪರ್ಯಾಯವಾಗಿ ನಾವು ಅಡಿಷನಲ್ ಆಗಿ ಕೆಲಸ ಮಾಡಕ್ಕೆ ನಾವು ರೆಡಿ ಇದ್ದೀವಿ ಅನ್ನೋ ಬೇಡಿಕೆಯನ್ನ ಸರ್ಕಾರದ ಮುಂದೆ ಇಟ್ಟಿದ್ದಾರೆ ಯಾಕಂದ್ರೆ ಪ್ರತಿ ದಿನ ನೋಡಿದಂತ ಸಂದರ್ಭದಲ್ಲಿ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 5:30 ವರೆಗೂ ಕೂಡ ಸರ್ಕಾರಿ ಎಲ್ಲಾ ಕಚೇರಿಗಳು ಕೂಡ ಓಪನ್ ಆಗಿರುತ್ತೆ ಆದ್ರೆ ಈಗ 9:00 ಸರ್ಕಾರಿ ಶಾಲಾ ಕಾಲೇಜುಗಳು ಏನಿವೆ ಜೊತೆಗೆ ಸರ್ಕಾರಿ ಕಚೇರಿಗಳು ಏನಿವೆ ಇಂದ ಬೆಳಿಗ್ಗೆ 9:30 ಸಂಜೆ 6 ಗಂಟೆವರೆಗೂ ಕೂಡ ಅದನ್ನ ಎಕ್ಸ್ಟೆಂಡ್ ಮಾಡಿ ಅನ್ನೋ ಪ್ರಸ್ತಾಪವನ್ನು ಸರ್ಕಾರದ ಮುಂದೆ ಕೂಡ ಇಟ್ಟಿದ್ರೆ ಆದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ಸಾಕಷ್ಟು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ರೆ ಆದ್ರೆ ಸರ್ಕಾರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದು ಕೂಡ ನೋಡಬೇಕಾಗಿದೆ ಯಾಕಂದ್ರೆ ಈಗ ಚುನಾವಣೆ ವರ್ಷ ಆಗಿರೋ ಕಡೆಯಿಂದ ಸರ್ಕಾರಿ ನೌಕರಿ ಈಗಲೇ
ಶೇಕಡಾ 17% ವೇತನವನ್ನು ಪರಿಷ್ಕರಣೆ ಮಾಡುವಂತ ಪ್ರಯತ್ನವನ್ನು ಸರ್ಕಾರ ಮಾಡಿದೆ. ಆದ್ರೆ ಇದೇ ಬೇಡಿಕೆಯನ್ನು ನಿಜಕ್ಕೂ ಸರ್ಕಾರ ಅಷ್ಟು ಅನ್ನುತ್ತ ಅಥವಾ ಬೇರೆ ಬೇರೆ ಕಾರಣಗಳ ನೆಪವನ್ನು ಬಿಟ್ಟು ಬೇರೆ ವಿಚಾರಗಳನ್ನ ಸರ್ಕಾರ ಪ್ರಸ್ತಾಪ ಮಾಡುತ್ತಾರೆ ಕೂಡ ನೋಡಬೇಕಾಗಿದೆ. ಯಾಕಂದ್ರೆ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂತ ಶೆಟ್ಟಶಿವರೇ ಈ ಕೆಲವು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಕೂಡ ಇಟ್ಟಿದ್ದಾರೆ. ಯಾಕಂದ್ರೆ ಬೆಂಗಳೂರಲ್ಲಿ ಟ್ರಾಫಿಕ್ ದಟ್ಟಣೆ ಕೂಡ ದಿನೇ ದಿನ ಹೆಚ್ಚಳ ಆಗ್ತಾ ಇದೆ. ಪ್ರತಿ ಶನಿವಾರ ಸರ್ಕಾರಿ ನೌಕರರಿಗೆ ರಜೆಯನ್ನು ಘೋಷಣೆ ಮಾಡಿದ್ರೆ ಟ್ರಾಫಿಕ್ ದಟ್ಟಣೆ ಕೂಡ ಕಡಿಮೆ ಆಗುತ್ತೆ. ಶನಿವಾರ ಭಾನುವಾರ ಎಲ್ಲರೂ ಕೂಡ ಫ್ರೀಯಾಗಿ ಓಡಾಡಬಹುದು ಅನ್ನೋ ಬೇಡಿಕೆಯನ್ನ ಸರ್ಕಾರ ಮುಂದೆ ಇಟ್ಟಿದ್ರೆ ಅಥವಾ ಸರ್ಕಾರ ಯಾವ ರೀತಿ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಈ ವಿಚಾರದಲ್ಲಿ ಕೂಡ ನೋಡಬೇಕಾಗಿರುವಂತದ್ದು. ರಿಯಲ್ ಎಸ್ಟೇಟ್